ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಸಿಂಪಲ್ ಆ್ಯಂಡ್ ಬ್ಯೂಟಿಫುಲ್ ಚಾನಲ್. ಫ್ರೆಂಡ್ಸ್, ಈ ವಿಡಿಯೋ ನೋಡ್ತಾ ಇದ್ದೀರಾ ನೀವು, ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಲ್ವಾ. ಇದು ಏನು ಅಂತಂದರೆ ಇದು ಕಡಲೆಬೇಳೆಯಲ್ಲಿ ಮಾಡ್ತಾ ಇರುವಂಥ ವಡೆ. ಇದು ತುಂಬ ಟೇಸ್ಟಿಯಾಗೂ ಇರುತ್ತೆ, ತುಂಬ ಗರಿಗರಿಯಾಗೂ ಇರುತ್ತೆ, ತುಂಬ ಆರೋಗ್ಯಕರವಾಗೂ ಇರುತ್ತೆ. ಏನಕ್ಕೆ ಅಂತಂದರೆ ಇದಕ್ಕೆ ಸಬ್ಬಸಿಗೆ ಸೊಪ್ಪನ್ನು ನಾವು ಯೂಸ್ ಮಾಡ್ತಾ ಇರೋದ್ರಿಂದ ತುಂಬ ಟೇಸ್ಟಿಯಾಗೂ ಇರುತ್ತೆ ಹಾಗೂ ಆರೋಗ್ಯಕರವಾಗೂ ಇರುತ್ತೆ. ಮಕ್ಕಳಿಗೆ ಸೊಪ್ಪು ನಾವು ಪಲ್ಯ ಎಲ್ಲ ಮಾಡಿಕೊಟ್ರೆ ತಿನ್ನಲ್ಲ ಅಂತ ಹಠ ಮಾಡ್ತಾರೆ. ನಾವು ಈ ರೀತಿ ಎಲ್ಲ ಅವ್ರು ಯಾವ ರೀತಿ ಇಷ್ಟಪಡ್ತಾರೆ ಅದರಲ್ಲಿ ನಾವು ಅದನ್ನು ಮಿಕ್ಸ್ ಮಾಡಿ ಅಡುಗೆಯಲ್ಲಿ ನಾವು ಮಾಡಿಕೊಟ್ರೆ ಅವ್ರಿಗೆ ಸೇರಬೇಕಾದಂಥ ಅಂಶಗಳು ಅವ್ರ ಬಾಡಿಯಲ್ಲಿ ಸೇರುತ್ತೆ ಮತ್ತು ಇಷ್ಟಪಟ್ಟು ತಿಂತಾರೆ. ಅದಕ್ಕೋಸ್ಕರ ಬನ್ನಿ ಈಗ ಈ ವಿಡಿಯೋದಲ್ಲಿ ನಾನು ವಡೆನ ಮಾಡಿ ತೋರಿಸ್ತಾ ಇದ್ದೀನಿ. ಏನೆಲ್ಲ ಬೇಕು ನೋಡೋಣ. ನಾನು ಕಡಲೆಬೇಳೆನ ನೆನೆ ಹಾಕಿದ್ದೀನಿ, ನೆನೆದಿದೆ. ಈಗ ನಾನು ಅದಕ್ಕೆ ಮಸಾಲೆನ ರೆಡಿ ಮಾಡ್ಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಜೊತೆಗೆ ಕರಿಬೇವು ನೋಡ್ತಾ ಇದ್ದೀರಾ. 2ರಿಂದ 3 ಬೆಳ್ಳುಳ್ಳಿ, ತುಂಬ ಅದೇ ಮಸಾಲೆ ಆಗಿರೋದ್ರಿಂದ ಒಂದು ಸ್ವಲ್ಪ ಜಾಸ್ತಿ ಹಾಕಬೇಕು. ಕರಿಬೇವು, ಚಕ್ಕೆ ಲವಂಗ, ಈಗ ನೋಡಿ ಚಕ್ಕೆ ಲವಂಗನ ಹಾಕ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಕಾಳು ಮೆಣಸನ್ನು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಜೊತೆಗೆ ಸ್ವಲ್ಪ ಅರಿಶಿನದ ಪುಡಿನ ಹಾಕೋತೀನಿ. ಇದಿಷ್ಟನ್ನು ನಾನು ಚೆನ್ನಾಗಿ ಇದನ್ನು ತರಿಯಾಗೆ ಪೇಸ್ಟ್ ಮಾಡ್ಕೊಂಡ್ರಾಗುತ್ತೆ. ಆದರೆ ನೀರು ಹಾಕಬಾರ್ದು, ಯಾವುದಕ್ಕೂ ನೀರನ್ನು ಹಾಕಲೇಬಾರ್ದು. ನೀರು ಹಾಕಿದ್ರೆ ಚೆನ್ನಾಗಾಗಲ್ಲ. ನೋಡಿ, ಇದನ್ನು ಸ್ವಲ್ಪ ತೆಗೆದಿಟ್ಟು ನಾವು ಈಗಾಗಲೇ ನೆನೆಸಿಟ್ಕೊಂಡಿರುವಂಥ ಕಡಲೆಬೇಳೆನ ನೋಡ್ತಾ ಇದ್ದೀರಾ, ಸ್ವಲ್ಪ ಮಸಾಲನ ಹಾಕಬೇಕು. ಹಾಕೊಂಡು ನೋಡಿ, ನೀರಿಂದನೇ ತೆಗೆದು ನೀರೆಲ್ಲ ಸೋರಿಸ್ಬಿಟ್ಟು ನಾವು ರುಬ್ಕೋಬೇಕಾಗುತ್ತೆ. ಇದನ್ನು ಅಷ್ಟೇ ತರಿಯಾಗೆ ರುಬ್ಕೋಬೇಕು. ಮಧ್ಯೆ ಒಂದೊಂದು ಕಾಳಿದ್ರೂ ತುಂಬ ಚೆನ್ನಾಗಾಗತ್ತೆ. ನೋಡಿ, ಈಗ ಎಷ್ಟು ನಾವು ನೆನೆ ಹಾಕಿದ್ದೀವಿ ಅದಷ್ಟನ್ನು ನಾವು ಅದಕ್ಕೆ ತಕ್ಕಾಗೆ ನಾವು ಮಸಾಲೆನ ಮಾಡ್ಕೊಂಡಿರ್ತೀವಿ. ಅದಕ್ಕೆ ನಾವು ಸ್ವಲ್ಪ ಮಸಾಲನ ಹಾಕ್ಕೊಂಡು ಎಲ್ಲನೂ ರೆಡಿ ಮಾಡ್ಕೋಬೇಕಾಗತ್ತೆ. ಈಗ ರೆಡಿ ಆಗಿದೆ. ಇದಕ್ಕೆ ನಾವು ಏನು ಮಾಡ್ತೀವಿ ಈಗ ಅಂತಂದರೆ ಈರುಳ್ಳಿನ ಸಣ್ಣದಾಗೆ ಹೆಚ್ಚಿಟ್ಕೋಬೇಕಾಗತ್ತೆ. ನಾನು ಒಂದು 2ರಿಂದ 3 ಈರುಳ್ಳಿನ ಇಷ್ಟು ಕ್ವಾಂಟಿಟಿಗೆ ಹೆಚ್ಚಿಟ್ಟಿದ್ದೀನಿ. ಜೊತೆಗೆ 1 ಇಡಿ ಆಗುವಷ್ಟು ಸಬ್ಬಸಿಗೆ ಸೊಪ್ಪನ್ನು ಸಹ ತೊಳೆದು ಚೆನ್ನಾಗಿ ಅದನ್ನು ಹೆಚ್ಚಿಟ್ಟಿದ್ದೀನಿ. ಇದಿಷ್ಟನ್ನು ನಾವು ಅದಕ್ಕೆ ನಾವೇನು ರುಬ್ಬಿಟ್ಕೊಂಡಿದ್ದೀವಿ ಮಸಾಲೆ ಜೊತೆಗೆ ಕಾಳನ್ನು, ಅದಕ್ಕೆ ನಾವು ಅದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಕೈಯಿಂದನೇ ಕಲಿಸ್ಬೇಕಾಗತ್ತೆ. ಚೆನ್ನಾಗಿ ಕಲಿಸಿದಾಗ ಅದೆಲ್ಲ ಫುಲ್ಲು ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ. ಆಗ ನಾವು ವಡೆ ಮಾಡಿದಾಗ ತುಂಬ ಟೇಸ್ಟಿಯಾಗಿ ಇರುತ್ತೆ. ನೋಡ್ತಾ ಇದ್ದೀರಾ, ಇದನ್ನು ಕೈಯಲ್ಲೇ ಕಲಿಸ್ಬೇಕು. ನೋಡಿ, ಬೇರೆದೆಲ್ಲ ಸ್ಪೂನಲ್ಲಿ ಸ್ಮ್ಯಾಸರಲ್ಲಿ ನಾವು ಕಲಿಸ್ತೀವಿ. ಆದರೆ ಈ ಬಜ್ಜಿ, ಬೋಂಡ, ವಡೆ ಇವೆಲ್ಲನೂ ನಾವು ಕೈಯಿಂದನೇ ಮಾಡಬೇಕಾಗತ್ತೆ. ತುಂಬ ಚೆನ್ನಾಗಾಗುತ್ತೆ. ಈಗ ನೋಡಿ, ಇದಿಷ್ಟು ರೆಡಿಯಾಗಿದೆ. ಈಗ ನಾವು ಇದಕ್ಕೆ ಎಣ್ಣೆನ ಕಾಯಿಸ್ಕೋಬೇಕಾಗುತ್ತೆ. ನಾವು ವಡೆನ ಕರಿಯೋದಕ್ಕೆ ಎಣ್ಣೆನ ಬಿಟ್ಕೊಳ್ಳೋಣ. ಈಗ ಹಿಟ್ಟನ್ನು ಕಲಿಸ್ಬಿಟ್ಟು ಸೈಡಲ್ಲಿ ಇಟ್ಟು ಎಣ್ಣೆ ಕಾಯುವವರೆಗೂ ನಾವು ಕಾಯಬೇಕಾಗತ್ತೆ. ಎಣ್ಣೆ ಕಾದ ನಂತರನೇ ಇದನ್ನು ಹಾಕಬೇಕಾಗುತ್ತೆ. ಇದು ರೆಡಿ ಆಯಿತು. ಈಗ ಬನ್ನಿ ನೋಡಿ, ಈ ರೀತಿ ಉಂಡೆ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ಇದಿಷ್ಟೇ ಫ್ರೆಂಡ್ಸ್. ಇದು ಈ ರೀತಿ ಮಾಡ್ಕೊಂಡು ನಾವು ಎಣ್ಣೆಗೆ ಬಿಟ್ಟರೆ ಆಗುತ್ತೆ. ಅದು ರೆಡಿ ಆದಂಗೆ ಅಲ್ಲಿಗೆ. ಈಗ ನೋಡಿ, ಇನ್ನೂ ಒಂದು ಇಷ್ಟು ಕೆಲಸ ಆದರೆ 5 ನಿಮಿಷದ ಕೆಲಸ. ವಡೆ ಮಾಡಿ ನಾವು ಟೀ ಮಾಡಿ ಕೈ ಕುಡಿಯೋಷ್ಟರಲ್ಲಿ ನಾವು ವಡೆಯನ್ನು ಮಾಡಿ ಜೊತೆಗೆ ಕೊಡ್ಬೋದು. ಟೀ ಮಾಡೋ ಟೈಮ್ಗಿಂತ ಬೇಗನೆ ಆಗುತ್ತೆ. ನೋಡಿ, ಈಗ ನಾವು ಎಣ್ಣೆ ಕಾದಿದೆ. ನೋಡ್ತಾ ಇದ್ದೀರಾ, ಎಣ್ಣೆ ಕಾದಿದೆ. ಈಗ ನಾವು ವಡೆನ ನಾನು ಯಾವ ರೀತಿ ಉಂಡೆ ಮಾಡಿದೆ ನೋಡಿ, ಒಂದು ಸೆಕೆಂಡ್ಗಳಲ್ಲೇ ಅದನ್ನು ಹಾಕ್ಬೋದು ನಾವು ಎಣ್ಣೆ ಒಳಗೆ. ಆ ಎಣ್ಣೆ ಜಾಸ್ತಿ ಇರೋದ್ರಿಂದ ನಾವು ಅದನ್ನು ಫುಲ್ಲು ನಾನು ಒಂದೇ ಸತಿಗೆ ಹಾಕಿ ಬೇಯಿಸ್ತೀನಿ. ನಮ್ಗೆ ಗೊತ್ತಾಗುತ್ತೆ ಎಣ್ಣೆ ಎಷ್ಟಿದೆ, ಎಷ್ಟು ಹಾಕಬೇಕು ಅಂತಲೂ ಗೊತ್ತಾಗುತ್ತೆ. ಅದು ತುಂಬ ಆಗೋವರೆಗೂ ನಾವು ಹಾಕ್ಬೋದು. ಚೆನ್ನಾಗಿ ಬೇಯ್ತದೆ. ಫ್ರೀಯಾಗಿ ಬೇಯಬೇಕು, ಅಷ್ಟನ್ನು ಹಾಕ್ಕೊಳ್ಳಿ. ಜಾಸ್ತಿ ಇದ್ದಾಗ ಇನ್ನೊಂದು ಸತಿ ಹಾಕಿದ್ರೆ ಆಗುತ್ತೆ. ಇದು ಎಣ್ಣೆ ಜಾಸ್ತಿ ಇರೋದ್ರಿಂದ ನಾನು ಒಂದೇ ಸತಿನೇ ಇದನ್ನು ಹಾಕ್ತಾಯಿದ್ದೀನಿ. ಬೇಗ ಹಾಕಬೇಕಾಗುತ್ತೆ. ನೋಡಿ, ಈಗ ಒಂದು 50% ಬೆಂದಿದೆ. ಈಗ ಮೇಲೆ ಕೆಳಗೆ ಮಾಡಿ ನಾವು ಬೇಯಿಸ್ಬೇಕಾಗತ್ತೆ. ನೋಡ್ತಾ ಇದ್ದೀರಾ, ಎಲ್ಲ ಆಲ್ಮೋಸ್ಟ್ ರೆಡಿ ಆಗ್ತಾ ಬಂತು. ವಡೆ ರುಚಿಕರವಾಗಿ ತಿನ್ನೋದಕ್ಕೆ ಈಗ ರೆಡಿ ಆಗಿದೆ. ನೋಡಿ, ಇದು ಕಲರ್ ಚೇಂಜ್ ಆಗುತ್ತೆ, ಗೊತ್ತಾಗುತ್ತೆ. ಇಲ್ಲಿ ಏನು ಕುದೀತಾ ಇದೆ ಅದೆಲ್ಲ ಫುಲ್ಲು ಕಡಿಮೆ ಆಗುತ್ತೆ ನಮಗೆ ವಡೆ ಬೆಂದಾಗ. ಆ ಹಂತದಲ್ಲಿ ನಾವು ಈಚೆ ತೆಗೆದ್ರೆ ಆಗುತ್ತೆ. ಮತ್ತು ನೀವು ಇನ್ನೊಂದು, ಕೆಲವ್ರು ಏನು ಮಾಡ್ತೀರಾ, ಸಣ್ಣ ಉರಿಲಿ ಬೇಯಿಸ್ತೀರಾ. ಆಗ ಜಾಸ್ತಿ ವಡೆ ಎಣ್ಣೆನ ಅಬ್ಸರ್ವ್ ಮಾಡ್ಕೊಬಿಡುತ್ತೆ. ನಾವು ಹೈ ಫ್ಲೇಮಲ್ಲೇ ನೋಡ್ಕೊಂಡು ನಾವು ಅಲ್ಲೇ ಕೂತ್ಕೊಂಡು ಅದನ್ನು ತಿರುಗಿಸ್ತಾ ಮೇಲೆ ಕೆಳಗೆ ಮಾಡಿ ಬೇಯಿಸ್ತಾ ಇದ್ದರೆ ಯಾವುದೇ ಸೀದೋಗಲ್ಲ ಅದು. ಮತ್ತು ಹೈ ಫ್ಲೇಮಲ್ಲೇ ಬೇಯಿಸ್ಬೇಕಾಗತ್ತೆ. ನೋಡಿ, ಈಗ ಆಲ್ಮೋಸ್ಟ್ ರೆಡಿ ಆಗ್ತಾ ಬಂತು. ಇದನ್ನು ತಿನ್ನೋದಕ್ಕೆ ಸರ್ವ್ ಮಾಡಿದ್ರೆ ಆಯಿತು. ಎಣ್ಣೆನ ಚೆನ್ನಾಗಿ ಅಲ್ಲೇ ಸೋರಿಸಿ ನೋಡಿ, ಎಣ್ಣೆನ ಫುಲ್ಲು ಅಲ್ಲೇ ಹೋಗ್ಬಿಡ್ಬೇಕು. ಅಲ್ಲಿಗಂಟು ತೆಗೆದು ಬೇರೆ ನಾವು ಸರ್ವ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ.
ತಿನ್ನೋದಕ್ಕೆ. ನೀವು ಇದನ್ನು ಪಾಯಸದ ಜೊತೆಗಾದರೂ ತಿನ್ಬೋದು, ಹಾಗೆ ಬೇಕಾದರೂ ತಿನ್ಬೋದು, ಇಲ್ಲ ಅದಕ್ಕೆ ಬೇರೆ ಖಾರ ಬರುತ್ತೆ, ಅದಕ್ಕೆ ಆ ರೀತಿ ಮಾಡ್ಕೊಂಡು ತಿಂದರೂ ಆಗುತ್ತೆ. ಫುಲ್ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.